ಬಸವ ಟಿವಿ ಸಮಸ್ತ ಪ್ರೇಕ್ಷಕರಿಗೆಲ್ಲ ಶರಣು ಶರಣಾರ್ಥಿ ಶರಣೆಯರ ವಚನಗಳನ್ನು ನಾನು ಮುಂದುವರಿಸ್ತಾ ಇವತ್ತು ಗಂಗಾಂಬಿಕೆಯ ವಚನಗಳನ್ನು ಕುರಿತು ನಾನು ಮಾತನಾಡುತ್ತೇನೆ ಗಂಗಾಂಬಿಕೆ ಬಸವಣ್ಣನವರ ಪತ್ನಿ ಬಿಜ್ಜಳನ ಆಸ್ಥಾನದಲ್ಲಿದ್ದಂಥ ಮಂತ್ರಿ ಬಲದೇವರ ಮಗಳು ಅನ್ನುವುದರ ಬಗ್ಗೆ ಸಾಕಷ್ಟು ಆಧಾರಗಳು ಕಾವ್ಯಗಳಲ್ಲಿ ಕೃತಿಗಳಲ್ಲಿ ನಮಗೆ ಸಿಕ್ಕತ್ತೆ ಗಂಗಾಂಬಿಕೆ ಬಸವಣ್ಣನವರ ಪತ್ನಿಯಾಗಿದ್ದು ಗೃಹಕೃತ್ಯಗಳಲ್ಲಿಯೇ ಹೆಚ್ಚಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಂಥ ಮಹಿಳೆ ಈಕೆಗೆ ಒಬ್ಬ ಮಗ ಇದ್ದ ಸಿದ್ಧರಸ ಅನ್ನೋ ಒಬ್ಬ ಮಗ ಇದ್ದ ಅನ್ನೋದನ್ನು ಹರಿಹರ ತನ್ನ ಕಾವ್ಯದಲ್ಲಿ ಹೇಳ್ತಾನೆ ಬಿಟ್ಟರೆ ಮತ್ತೆ ನಮಗೆ ಬೇರೆ ಕಡೆ ಅದರ ಬಗ್ಗೆ ಮಾಹಿತಿ ಸಿಗೋದಿಲ್ಲ ಆದರೆ ಗಂಗಾಂಬಿಕೆಯ ವಚನಗಳನ್ನು ನಾವು ಓದುವಾಗ ಆಕೆ ತನ್ನ ಮಗುವನ್ನು ಕಳೆದುಕೊಂಡ ದುಃಖವನ್ನು ಅನುಭವಿಸಿದಳೆ ಅನ್ನುವಂಥದ್ದು ಆಕೆಯ ವಚನಗಳಿಂದ ನಮಗೆ ಸ್ಪಷ್ಟ ಆಗುತ್ತೆ ತನಗಿತ್ತ ಮಗುವನ್ನು ಕಳೆದುಕೊಂಡ ದುಃಖ ಗಂಗಾಂಬಿಕೆಯ ವಚನಗಳಲ್ಲಿ ಸ್ಪಷ್ಟವಾಗಿ ನಮಗೆ ಗೋಚರ ಆಗುತ್ತೆ ಆ ಗಂಗಾಂಬಿಕೆಯ 11 ವಚನಗಳಲ್ಲಿ ತುಂಬ ಹೆಚ್ಚಿನ ಅಂದರೆ ಹೆಚ್ಚಿನ ಪಾಲು ವಚನಗಳು ಮಗುವನ್ನು ಕಳೆದುಕೊಂಡ ದುಃಖದ ಬಗ್ಗೆಯೇ ಮಾತನಾಡಿದರೆ ಇನ್ನೊಂದು ವಚನದಲ್ಲಿ ಪತಿ ಬಸವಣ್ಣನ ಒಂದು ವಿಶೇಷ ಮಾಹಿತಿಗಳಂದ್ರೆ ಬಸವಣ್ಣನ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ನೀಡುವಂಥ ಒಂದು ವಚನವನ್ನು ಕೂಡ ಗಂಗಾಂಬಿಕೆ ರಚನೆ ಮಾಡ್ತಾರೆ ಹಾಗಾಗಿ ಗಂಗಾಂಬಿಕೆಯ ವಚನಗಳನ್ನು ನಾವು ಈ ಸಂಚಿಕೆಯಲ್ಲಿ ನೋಡೋಣ ಅವಳ ಕಂದ ಬಾಲಸಂಗ ನಿನ್ನ ಕಂದ ಚನ್ನಲಿಂಗ ಎಂದು ಹೇಳಿದರಯ್ಯ ಎಂದು ಹೇಳಿದರಮ್ಮ ಎನ್ನ ಒಡೆಯರು ಅವಳ ಕಂದ ಬಾಲಸಂಗ ನಿನ್ನ ಕಂದ ಚನ್ನಲಿಂಗ ಎಂದು ಹೇಳಿದರಮ್ಮ ಎನ್ನ ಒಡೆಯರು ಫಲವಿಲ್ಲದ ಕಂದ ನಿರ್ಪನು ಅವಳಿಗೆ ಫಲವಿಲ್ಲದ ಕಂದ ನಿರ್ಪನು ಅವಳಿಗೆ ಎನಗೆ ಫಲವೂ ಇಲ್ಲ ಕಂದನೂ ಇಲ್ಲ ಇದೇನೋ ದುಃಖದುಂದುಗ ಗಂಗಾಪ್ರಿಯ ಕೂಡಲ ಸಂಗಮ ದೇವ ಇದು ಗಂಗಾಂಬಿಕೆಯ ಒಂದು ವಚನ ಈ ವಚನದಲ್ಲಿ ಗಂಗಾಂಬಿಕೆ ತನ್ನ ದುಃಖವನ್ನು ಮರೆಯೋದಕ್ಕೆ ತನ್ನ ಒಡೆಯನಾದ ಬಸವಣ್ಣನವರು ಹೇಳಿದ ಒಂದು ಸಾಂತ್ವನದ ಮಾತನ್ನು ಉದ್ಧರಿಸಿ ಈ ವಚನವನ್ನು ಬರೀತಾರೆ ಏನು ಅಂತ ಹೇಳಿದರೆ ಅವಳ ಕಂದ ಬಾಲಸಂಗ ಅವಳ ಕಂದ ಬಾಲರ ಜೊತೆಯಲ್ಲಿ ಆಟ ಆಡುವಂಥ ಮಗನಾಗಿದ್ದರೆ ಅಂದರೆ ಬೇರೆಯವ್ರ ಮಕ್ಕಳೆಲ್ಲ ಅಂಥವ್ರಾಗಿದ್ದರೆ ನಿನ್ನ ಮಗ ಚನ್ನಲಿಂಗ ನಿನ್ನ ಕೈಯಲ್ಲಿರುವ ಲಿಂಗವೇ ನಿನ್ನ ಕಂದ ಅಂತ ಭಾವಿಸ್ಕೋ ಸಮಾಧಾನವನ್ನು ತಂದುಕೋ ಅಂತ ಹೇಳಿ ನನ್ನ ಒಡೆಯರು ಹೇಳಿದರಮ್ಮ ಹೇಳಿದರು ಆದರೆ ಇದೇನೋ ದುಃಖದೊಂದುಗ ಆದರೆ ನನಗೆ ಸಮಾಧಾನ ಆಗ್ತಾ ಇಲ್ಲ ಆ ದುಃಖ ನನ್ನನ್ನು ಕಾಡ್ತಾ ಇದೆ ಅನ್ನುವಂಥದ್ದನ್ನು ಗಂಗಾಂಬಿಕೆ ಈ ವಚನದಲ್ಲಿ ಹೇಳ್ತಾರೆ ಮತ್ತೆ ಇನ್ನೊಂದು ವಚನದಲ್ಲಿ ಕೂಡ ಅದನ್ನೇ ಅಂದರೆ ತನ್ನ ದುಃಖವನ್ನೇ ಮತ್ತೊಂದು ವಚನದಲ್ಲಿ ಹೇಳ್ಕೊಳ್ತಾ ಇರುವಂಥದ್ದು ಇದೇನೋ ಮೀರಿ ತೋರುವ ಮೂರ್ತಿ ಪುಷ್ಪ ಗುಂಪಿನಲ್ಲಿ ಕಾಣದೆ ಹೋಗಿದೆ ಇದೇನೋ ಮೀರಿ ತೋರುವ ಮೂರ್ತಿ ಕರದಲ್ಲಿಯ ಲಿಂಗದಂತೆ ಉಲುಹದ ಸ್ಥಿತಿ ತೋರುತ್ತದೆ ಇಂತಪ್ಪ ಮೂರ್ತಿಯ ಕಂಡು ಗಂಗಾಪ್ರಿಯ ಕೂಡಲ ಸಂಗನನ ಶರಣನ ಸತಿಯಳು ಧನ್ಯಳಾದಳು ಚನ್ನ ಬಸವಣ್ಣ ಮೂರ್ತಿಯನ್ನು ಕಂಡು ಅದು ಕಾಣೆಯಾಗಿದ್ದರು ಆ ಮೂರ್ತಿಯನ್ನು ಕಂಡ ಧನ್ಯತೆ ನನಗೆ ಇದೆ ಆ ಮಗುವನ್ನು ಕಂಡ ಧನ್ಯತೆ ನನಗಿದೆ ಅದು ಹೆಂಗೆ ಕಾಣೆಯಾಗಿದೆ ಮಗು ಇದೇನೋ ಮೀರಿ ತೋರುವ ಮೂರ್ತಿ ಪುಷ್ಪ ಗುಂಪಿನಲ್ಲಿ ಕಾಣದೆ ಹೋಗಿದೆ ಇದೇನೋ ಕಾಣಿಸಿದಂಥ ಮೂರ್ತಿ ಈಗ ಹೂಗಳ ರಾಶಿಯಲ್ಲಿ ಮರೆಯಾಗಿ ಹೋದ ಹಾಗಿದೆ ಇದೇನೋ ಮೀರಿ ತೋರುವ ಮೂರ್ತಿ ಕರದಲ್ಲಿಯ ಲಿಂಗದಂತೆ ಉಲುಹದ ಸ್ಥಿತಿ ಕರದಲ್ಲಿಯ ಲಿಂಗದಂತೆ ಮಾತನಾಡುವ ಸ್ಥಿತಿಯನ್ನು ತಲುಪಿದೆ ಆದರೆ ನನ್ನಿಂದ ಮಾತಿಲ್ಲದೆ ಮಾತಿಗೆ ಕಣ್ಣಿಗೆ ಗೋಚರವಾಗದೆ ದೂರವಾಗಿದೆ ಈ ಮೂರ್ತಿ ಇದನ್ನು ಪಡೆದಿದ್ದೆ ಅನ್ನೋದೇ ನನ್ನ ಧನ್ಯತೆ ಅನ್ನೋದನ್ನು ಗಂಗಾಂಬಿಕೆಯಲ್ಲಿ ಹೇಳ್ತಾಳೆ ಈ ಮಗುವನ್ನು ಕಳೆದುಕೊಂಡ ದುಃಖ ಗಂಗಾಂಬಿಕೆಯ ಈ ವಚನಗಳಲ್ಲಿ ನಮಗೆ ಕಾಣ್ತಾ ಇದೆ ಒಂದು ಹಾಳು ಭೂಮಿಯ ಹುಲಿ ಬಂದು ಎನ್ನ ಎಳೆಗರುವ ಭಕ್ಷಿಸಿತಲ್ಲ
ಆ ಹುಲಿ ಎನ್ನ ಎಳೆಗರುವ ಭಕ್ಷಿಸಿತಲ್ಲ, ಆ ಹುಲಿ ಹಾಳಿಗೆ ಹೋಗದು, ಆ ಹುಲಿ ಹಾಳಿಗೆ ಹೋಗದು, ಆ ಹುಲಿ ಎಳೆಗರುವನ ಕಂಡು ಜನನಿಯಾಯಿತು. ಇದನೇನೆಂಬೆ ಗಂಗಾಪ್ರಿಯ ಕೂಡಲ ಸಂಗಮ ದೇವ, ಹಾಳು ಹುಲಿ ಬಂದು ನನ್ನ ಮಗನನ್ನು ಭಕ್ಷಿಸ್ತು. ಒಂದು ಅರ್ಥದಲ್ಲಿ ಆ ಮಗುವನ್ನು ಆ ಸಾವು ತಗೊಂಬಿಡ್ತು. ಆದರೆ ಆ ತೆಗೆದುಕೊಂಡ ಸಾವು ಅಂದರೆ ಅದು ಮತ್ತೆ ಅಂದರೆ ಆ ಮಗುವನ್ನು ಮತ್ತಿನ್ನೊಂದು ರೀತಿಯಲ್ಲಿ ಮುಕ್ತ ಮಾಡಿತು. ಈ ಲೌಕಿಕ ಜಂಜಾಟದಿಂದ ಕಾಪಾಡಿದಂಥ ಜನನಿಯಾಯಿತು ಅನ್ನುವಂಥ ಅರ್ಥ ಬರುವಂತೆ ಈ ವಚನದಲ್ಲಿ ಗಂಗಾಂಬಿಕೆ ಹೇಳ್ತಾರೆ. ಒಟ್ಟು ಗಂಗಾಂಬಿಕೆಯ ಈ ವಚನಗಳಲ್ಲಿ ತನ್ನ ಮಗುವನ್ನು ಕಳೆದುಕೊಂಡ ಅಪಾರ ದುಃಖ ಮತ್ತೊಂದು ವಚನದಲ್ಲೂ ಅದನ್ನೇ ನಾವು ಕಾಣ್ತೇವೆ. ನಮ್ಮಯ್ಯನ ಮನದಲ್ಲಿ ಮಾತಿನಲ್ಲಿ ಸೂಸುವ ಮೂರ್ತಿ, ನಮ್ಮಯ್ಯನ ಮಾತಿನಲ್ಲಿ ಮನದಲ್ಲಿ ಸೂಸುವ ಮೂರ್ತಿ, ನೋಡ ನೋಡುತ್ತಾ ಬಯಲಾಯಿತಲ್ಲ, ನೋಡ್ತಾ ನೋಡ್ತಾನೆ ಬಯಲಾಗಿ ಹೋಯ್ತಲ್ಲ, ಅದು ಅಲ್ಲಮಯ್ಯ ಮಾಡಿದ ಭೇಟ, ಹೋದುದು ನಿಶ್ಚಯವಾದೊಡೆ. ಹೋಗಿದ್ದು ನಿಶ್ಚಯವಾದ ಮೇಲೆ ಮಗು ಹೋಯಿತು. ಆದರೂ ಕೂಡ ಕರುಳು ಕಳವಳಿಸುತ್ತಿದ್ದವು. ಆದರೂ ಕರುಳು ಮಾತ್ರ ಕಳವಳಿಸ್ತಾ ಇದೆ, ಹಂಬಲಿಸ್ತಾ ಇದೆ ಮಗುವಿಗಾಗಿ. ಇಂತಪ್ಪ ಕಂದ ಬೋದೊಡೆಯೂ ಹೋಗಿಲ್ಲ, ತಾಯಿಯ ಮನಸ್ಸು ಎಲ್ಲೂ ಹೋಗಿಲ್ಲ. ಸತ್ತಿರೋ ಮಗುವನ್ನು, ಆ ಮಗು ಸತ್ತಿದೆ ಅನ್ನೋದನ್ನು ಒಪ್ಕೊಳ್ಳೋಕ್ಕೆ ತಯಾರಿಲ್ಲದ ಮನಸ್ಸು, ಆ ಕಂದ ಎಲ್ಲೂ ಹೋಗಿಲ್ಲ. ಗಂಗಾಪ್ರಿಯ ಕೂಡಲ ಸಂಗನ ಶರಣರ ಮೊಲೆಯ ನುಂಬುವುದಕ್ಕೆ ಬಾರ ಕೇಳ ಚೆನ್ನ ಬಸವಣ್ಣ, ಎಲ್ಲೂ ಹೋಗಿಲ್ಲ ನೀನು, ನೀನು ಶರಣರ ಮೊಲೆಯನ್ನು ಉಂಬುವುದಕ್ಕೆ ಬಾ, ಶರಣರನ್ನು ಸೇರುವುದಕ್ಕೆ ಬಾ ಅಂತ ಹೇಳಿ ಆ ಮಗುವನ್ನು ಕಳೆದುಕೊಂಡ ದುಃಖದಲ್ಲಿ ಕಳವಳಿಸುತ್ತಾ ಮಗುವನ್ನು ಕರೆಯುವಂಥ ಒಂದು ವಚನ ಈ ಗಂಗಾಂಬಿಕೆಯ ವಚನ. ಇದಿಷ್ಟು ತನ್ನ ಮಗುವನ್ನು ಕಳೆದುಕೊಂಡ ದುಃಖದಲ್ಲಿ ರಚನೆಯಾಗಿರುವಂತಹ ವಚನಗಳು. ಈ ಸಂದರ್ಭದಲ್ಲಿ ನನಗೆ ಬುದ್ಧನ ಮಾತುಗಳು ನಮಗೆ ನೆನಪಿಗೆ ಬರುವಂಥದ್ದು. ಏನಪ್ಪ ಬುದ್ಧನ ಮಾತುಗಳು ಇಲ್ಲಿ ನೆನಪಿಗೆ ಬರುತ್ತದೆ? ನಮಗೆಲ್ಲ ಬಹಳ ಚೆನ್ನಾಗಿ ಗೊತ್ತಿರುವಂತೆ ಕಿಸಾ ಗೌತಮಿಯ ಕತೆ, ತನ್ನ ಸತ್ತ ಮಗುವನ್ನು ಬುದ್ಧನ ಬಳಿಗೆ ಬಂದು ಮಗುವನ್ನು ಬದುಕಿಸು ಅಂತ ಹೇಳಿ ಕೇಳಿದಾಗ, ಸಾವಿಲ್ಲದ ಮನೆಯ ಸಾಸಿವೆಯನ್ನು ತೊಗೊಂಡು ಬಾ ಅಂತ ಹೇಳಿ ಬುದ್ಧ ಕಳಿಸ್ದ. ಸಾವೇ ಇಲ್ಲದ ಮನೆ ಸಿಗದೇ ಕಿಸಾ ಗೌತಮಿ ಬರೀ ಕೈಯಲ್ಲಿ ಬಂದು ತನ್ನ ಮಗುವನ್ನು ಕಳೆದುಕೊಂಡ ದುಃಖವನ್ನು ಸ್ವಲ್ಪ ಮಟ್ಟಿಗಾದರೂ ಮರೆತು ಹಿಂತಿರುಗಿದ್ಲು. ಅದು ನಾವು ಬುದ್ಧನ ಬಗ್ಗೆ ಕೇಳ್ಕೊಂಡು ಬಂದಿರುವಂಥ ಒಂದು ಕತೆ. ಮತ್ತು ಬುದ್ಧ ಹೇಳುವ ಮತ್ತೊಂದು ಬಹಳ ಮಹತ್ತರವಾದ ಮಾತು, ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾದ, ತಿಳ್ಕೊಳ್ಬೇಕಾದಂಥ, ತಿಳಿದುಕೊಳ್ಳಲೇಬೇಕಾದಂಥ ಒಂದು ಮಾತು ಅಂತ ಹೇಳಿದ್ರೆ, ಬುದ್ಧ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಈ ಪ್ರಕೃತಿಯಲ್ಲಿ ಎಲ್ಲವೂ ಅನಿತ್ಯ, ಅಶಾಶ್ವತ, ನಿರಂತರ, ಪರಿವರ್ತನಶೀಲ. ಈ ಜಗತ್ತಿನಲ್ಲಿ, ಈ ಪ್ರಕೃತಿಯಲ್ಲಿ ಎಲ್ಲವೂ ಅನಿತ್ಯ, ಅಶಾಶ್ವತ, ನಿತ್ಯ, ಪರಿವರ್ತನಶೀಲ. ಈ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಅಶಾಶ್ವತೆಯ ಕಡೆಗೆ ಸಾಗ್ತಾ ಇರುವಂಥದ್ದು, ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಪರಿವರ್ತನಶೀಲವಾದಂಥದ್ದು, ಯಾವುದೂ ಶಾಶ್ವತವಲ್ಲ, ಯಾವುದೂ ತನ್ನ ಅಸ್ತಿತ್ವದಲ್ಲಿ ಹಾಗೆಯೇ ಉಳಿದುಕೊಳ್ಳುವಂಥದ್ದಿಲ್ಲ. ಯಾವುದು ಕೂಡ, ಮರ, ಗಿಡ, ಬಳ್ಳಿ, ಕಲ್ಲು, ನೀರು, ಪ್ರತಿಯೊಂದು ಅದು ನಿತ್ಯ ಪರಿವರ್ತನಾಶೀಲವಾದದ್ದು ಮತ್ತು ಅದು ನಶಿಸುವ ಕಡೆಗೆ ಸಾಗುವಂಥದ್ದು. ಒಂದು ರೂಪುಗೊಂಡ ಮೇಲೆ ಅದು ಮತ್ತೊಂದು ರೂಪದ ಪರಿವರ್ತನೆಯನ್ನು ಹೊಂದಬೇಕಾದರೆ ಆ ರೂಪದ ನಶಿಸುವಿಕೆ ಆಗಲೇಬೇಕು. ಹಾಗಾಗಿ ಬುದ್ಧ ಹೇಳುವ ಮಾತು, ಪ್ರಕೃತಿಯಲ್ಲಿ ಪ್ರತಿಯೊಂದು ಅನಿತ್ಯ, ಅಶಾಶ್ವತ ಮತ್ತು ನಿತ್ಯ ಪರಿವರ್ತನಶೀಲವಾದದ್ದು. ಹಾಗಾಗಿ ನಾವು ಅವುಗಳೊಡನೆ, ಪ್ರಕೃತಿಯ ಸಂಬಂಧಗಳೊಡನೆ, ನಮ್ಮ ಸುತ್ತಮುತ್ತಲಿನ ಸಂಬಂಧಗಳೊಡನೆ ಅಂಟಿಕೊಳ್ಳುವುದರಿಂದ ದೂರ ಇರಬೇಕು, ಅಂಟುವಿಕೆಯಿಂದ ದೂರ ಇರಬೇಕು ಅನ್ನುವಂಥ ಮಾತನ್ನು ಬುದ್ಧ ಹೇಳ್ತಾನೆ ಅಂತ ಹೇಳಿದ್ರೆ, ಹಾಗಂದರೆ ಏನಪ್ಪ ಅರ್ಥ ಅಂತ ಹೇಳಿದ್ರೆ, ನಮ್ಮ ಎಲ್ಲ ಸಂಬಂಧಗಳು, ಬಂಧು ಬಾಂಧವರು, ನಮ್ಮನ್ನು ಒಳಗೊಂಡಂತೆ ಎಲ್ಲವೂ ಅಶಾಶ್ವತವಾದದ್ದು, ಎಲ್ಲವೂ ಅಶಾಶ್ವತವಾದದ್ದು. ಮಕ್ಕಳಾಗಲಿ, ಸಂಬಂಧಗಳಾಗಲಿ, ಬಂಧುಗಳಾಗಲಿ, ಬಾಂಧವರಾಗಲಿ, ಕೊನೆಗೆ ನಾವು ಕೂಡ ಅಶಾಶ್ವತವೇ, ಎಲ್ಲವೂ ಅಶಾಶ್ವತವಾದದ್ದು. ಒಂದಿನ ಇಲ್ಲ ಒಂದಿನ ನಶಿಸುವಂಥದ್ದು ಈ ದೇಹ, ಪ್ರಕೃತಿಯ ಭಾಗವಾದ ಈ ಮನುಷ್ಯ ದೇಹ ಅನ್ನೋದು ಒಂದಿನ ಇಲ್ಲ ಒಂದಿನ ನಶಿಸೇ ನಶಿಸತ್ತೆ. ಹಾಗಾಗಿ ಈ ನಶಿಸುವ ಈ ಸಂಬಂಧಗಳೊಡನೆ ತುಂಬ ಮೋಹವನ್ನು,
ಪ್ರೇಮ ಇರಬೇಕು, ಭಾವನಾತ್ಮಕತೆ ಇರಬೇಕು, ಬದುಕಿನಲ್ಲಿ ಬದುಕಿನ ಪ್ರೀತಿ ಇರಬೇಕು, ಎಲ್ಲವೂ ಸರಿ. ಆದರೆ ಆ ಪ್ರೀತಿ, ಆ ಭಾವನಾತ್ಮಕತೆ ಮೋಹವಾದರೆ, ಅಂದರೆ ಅತಿಯಾದ ಅಂಟುವಿಕೆ, ಅದಕ್ಕೆ ಅಂಟಿಕೊಂಡಿದ್ರೆ ಅಗಲೋಕೆ ಸಾಧ್ಯ ಆಗಲ್ಲ ಅನ್ನೋಷ್ಟು ಮಟ್ಟಕ್ಕೆ ಅದರ ಜೊತೆಯಲ್ಲಿ ಬೆಸೆದುಕೊಂಡಿದ್ರೆ ಅದು ನಮ್ಮಿಂದ ದೂರ ಆದಾಗ ದುಃಖದ ತೀವ್ರತೆ ಜಾಸ್ತಿ ಆಗುತ್ತೆ. ಆ ದುಃಖ ನಮ್ಮನ್ನು ತಡೆದುಕೊಳ್ಳಲಾಗದ ಮಟ್ಟಕ್ಕೆ ದುಃಖಕ್ಕೆ ಈಡು ಮಾಡಿಬಿಡುತ್ತೆ ಆ ಅಗಲುವಿಕೆ. ಹಾಗಾಗಿ ಬುದ್ಧ ಹೇಳುವುದೇನಪ್ಪ ಅಂದರೆ, ಆ ಅಂಟುವಿಕೆಯಿಂದ ದೂರ ಇದ್ದರೆ, ಅಂದರೆ ಸ್ವಲ್ಪ ಇರಬಹುದು, ಯಾರು ಬೇಕಾದರೂ ಸಂಬಂಧ ಎಷ್ಟೇ ಗಾಢವಾಗಿದ್ದರೂ ಅದರಲ್ಲಿ ಅದೇ ಶಾಶ್ವತ ಅನ್ನುವ ಭ್ರಮೆಯಿಂದ ಹೊರಗಿದ್ದಾಗ ಆ ದುಃಖದ ತೀವ್ರತೆ, ದುಃಖ ಆಗಲ್ಲ ಅಂತಲ್ಲ, ದುಃಖದ ತೀವ್ರತೆ ಸ್ವಲ್ಪವಾದರೂ ಕಡಿಮೆ ಆಗಬಹುದು. ಹಾಗಾಗಿ ಬುದ್ಧ ಹೇಳುವ ಈ ಮಾತಿನ ಅರಿವು ಪ್ರತಿಯೊಬ್ಬರಿಗೂ ಇರಬೇಕು ಅಂತ ನನ್ನ ಭಾವನೆ. ಯಾಕೆ ಅಂತ ಹೇಳಿದ್ರೆ, ಆ ದುಃಖ ಅಂತೂ ಇರುತ್ತೆ, ಆದರೆ ಆ ದುಃಖದ ತೀವ್ರತೆ ಈ ಅರಿವಿನಿಂದ ಸ್ವಲ್ಪವಾದರೂ ಕಡಿಮೆ ಆಗುತ್ತೆ. ದುಃಖದಿಂದ ಮುಕ್ತವಾಗೋದು ಬೇರೆ, ಬುದ್ಧನ ಸಾಧನೆ, ಬಸವಣ್ಣನವರ ಸಾಧನೆ, ಈ ಸಾಧನೆ ಅವ್ರು ಏನು, ಅವರ ಸಾಧನೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲದರಿಂದನೂ ಮುಕ್ತತೆಯನ್ನು ಕಂಡುಕೊಂಡಿರುವಂಥದ್ದು ಅವರು. ಯಾವುದಕ್ಕೂ ಅಂಟುಕೊಳ್ಳೋದೆ ಅವರು ಚಿತ್ತ ಆನಂದವನ್ನು ಕಂಡುಕೊಂಡಂಥವ್ರು. ಅಂಥ ಒಂದು ದೊಡ್ಡ ಸಾಧನೆಯ ಮಟ್ಟಕ್ಕೆ ನಾವು ಏರಲಿಕ್ಕೆ ಆಗದಿದ್ದರೂ, ಬಹುಶಃ ಅಂಥ ಒಂದು ಅರಿವು, ಆ ಪ್ರಯತ್ನದಲ್ಲೇ ಆ ಅರಿವು, ಆ ಜ್ಞಾನವನ್ನಾದರೂ ನಾವು ಪಡ್ಕೊಂಡಿದ್ರೆ ಆ ದುಃಖದ ತೀವ್ರತೆ ಸ್ವಲ್ಪ ಮಟ್ಟಿಗೆ ನಮಗೆ ಕಡಿಮೆ ಆಗಬಹುದು ಆಗತ್ತೆ. ಹಾಗಾಗಿ ನಾವು ಒಂದು ಸತ್ಯವನ್ನು ತಿಳ್ಕೊಳ್ಬೇಕಾಗಿರೋದು, ಜಗತ್ತಲ್ಲಿ ಪ್ರತಿಯೊಂದು ಅಶಾಶ್ವತವಾದದ್ದು. ಇದು ಎಲ್ಲದಕ್ಕೂ, ಸಂಬಂಧಗಳು ಮತ್ತು ನಮ್ಮ ಬಾಂಧವ್ಯ ಇವುಗಳಿಗೆ ಮಾತ್ರ ಅಂತಲ್ಲ, ಪ್ರತಿಯೊಂದು ಆಸ್ತಿ, ಸಂಪತ್ತು, ವಿದ್ಯೆ, ಏನೇನು ಎಲ್ಲ ನಂದು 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 ಅನ್ನುವ ಭಾವನೆ ಇದೆಯಲ್ಲ, ಇದು ಯಾವುದೂ ನಂದಲ್ಲ. ನಾನೇ ಶಾಶ್ವತ ಅಲ್ಲ ಅಂದಾಗ ನನ್ನದು ಶಾಶ್ವತವಾಗಿರೋಕೆ ಹೇಗೆ ಸಾಧ್ಯ? ಹಾಗಾಗಿ ಇವುಗಳೊಡನೆ ನಮ್ಮ ಸಂಬಂಧ ಒಂದು ಇತಿ ಮಿತಿಯಲ್ಲಿ, ಅಂದರೆ ಅಂಟಿಯೂ ಅಂಟದಂತೆ ಇರುವಂಥ ಒಂದು ಗುಣವನ್ನು ನಾವು ರೂಢಿಸಿಕೊಂಡಾಗ, ಆ ದುಃಖದ ಅವುಗಳ ಅಗಲಿಕೆ ಉಂಟಾದಾಗ ದುಃಖದ ತೀವ್ರತೆ ನಮಗೆ ಕಡಿಮೆ ಆಗುತ್ತೆ, ಕಡಿಮೆ ಆಗಬೇಕು ಅನ್ನೋದನ್ನು ಬುದ್ಧ ಬಹಳ ಸ್ಪಷ್ಟವಾಗಿ ತನ್ನ ತತ್ವಗಳಲ್ಲಿ ಹೇಳ್ಕೊಂಡು ಹೋಗ್ತಾನೆ. ಈ ಸಂದರ್ಭದಲ್ಲಿ ನನಗೆ ನೆನಪಾಗುವಂಥ ಒಂದು ಕತೆ ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ದಂಪತಿಗಳು ಇಬ್ಬರು ಇರ್ತಾರೆ, ಗಂಡ ಹೆಂಡತಿ ಇರ್ತಾರೆ. ಅವರು ಬಹಳ ಸದ್ಗುಣ ಸಂಪನ್ನರಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಬುದ್ಧ ಹೇಳುವ ಇನ್ನೊಂದು ಮಾತು ಅಂದರೆ, ನಮ್ಮ ಕುಶಲ ಕಾರ್ಯಗಳಂದರೆ ನಮ್ಮ ಒಳ್ಳೆಯ ಕೆಲಸಗಳು ನಮಗೆ ಒಳ್ಳೆಯದನ್ನು ಉಂಟು ಮಾಡುತ್ತೆ, ನಮ್ಮ ಕೆಟ್ಟ ಕೆಲಸಗಳು ಕೆಟ್ಟದನ್ನು ಉಂಟು ಮಾಡುತ್ತೆ. ಅದರ ಫಲ ಅಫಲಗಳೆಲ್ಲ ನಮಗೆ ಇಲ್ಲೇ ಸಿಕ್ಕುತ್ತೆ. ಹಾಗಾಗಿ ನಮ್ಮ ಒಳ್ಳೆಯ ಕೆಟ್ಟದ್ದರ ಫಲವನ್ನು ಅನುಭವಿಸೋಕ್ಕೆ ಮತ್ತೆಲ್ಲೂ ನಾವು ಹುಡುಕಬೇಕಾಗಿಲ್ಲ, ಕಾಯಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಬುದ್ಧ ಸಾಕಷ್ಟು ಕಡೆ ಹೇಳ್ಕೊಂಡು ಹೋಗ್ತಾನೆ. ಅದೇ ಸಂದರ್ಭದಲ್ಲಿ ಈ ದಂಪತಿಗಳು ಕೂಡ ಬಹಳ ಒಳ್ಳೆಯ ಆಚಾರವಂತರಾಗಿ, ನಮ್ಮ ವಚನಕಾರರು ಹೇಳುವಂತೆ ಆಚಾರವಂತರಾಗಿ, ಒಳ್ಳೆಯ ನಡವಳಿಕೆಯನ್ನು ಹೊಂದಿದವರಾಗಿ, ಉತ್ತಮ ಸದ್ಗುಣ ಸಂಪನ್ನರಾಗಿ, ಸಜ್ಜನರಾಗಿ, ಮನಸ್ಸಲ್ಲಿ ಒಳ್ಳೆಯ ಆಲೋಚನೆಯನ್ನು, ಒಳ್ಳೆಯ ಭಾವನೆಯನ್ನು ಹೊಂದಿ ತಮ್ಮ ಕಾಯಕ ನಿಷ್ಠೆಯಲ್ಲಿ ತೊಡಗಿಕೊಂಡು ಜೀವನವನ್ನು ಮಾಡ್ತಾ ಇರ್ತಾರೆ. ಆ ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳು ಇರ್ತಾರೆ. ಒಂದು ದಿನ ಏನಾಗುತ್ತೆ, ಗಂಡ ಹೊಲದಲ್ಲಿ ಉಳುಮೆಯನ್ನು ಮಾಡ್ತಾ ಇರ್ತಾನೆ, ಈ ಇಬ್ಬರು ಗಂಡು ಮಕ್ಕಳು ತಂದೆಗೆ ಸಹಾಯವನ್ನು ಮಾಡ್ತಾ ಇರ್ತಾರೆ. ಸಹಾಯವನ್ನು ಮಾಡಿ ಆದಮೇಲೆ ಮಧ್ಯಾಹ್ನದ ಉರಿಬಿಸಿಲು, ಉರಿಬಿಸಿಲಲ್ಲಿ ತಂದೆ ಹೇಳ್ತಾನೆ, ನೋಡಿ ಮಕ್ಕಳ, ಈಗ ನೀವು ಮನೆಗೆ ಹೋಗಿ ಸ್ವಲ್ಪ ದಣಿವಾರಿಸಿಕೊಂಡು ಬನ್ನಿ, ಊಟ ಮಾಡಿ ದಣಿವಾರಿಸಿಕೊಂಡು ಹಿಂದಿರುಗಿ, ಆಮೇಲೆ ನಾನು ಮನೆಗೆ ಹೋಗಿ ದಣಿವಾರಿಸ್ಕೊಳ್ತೇನೆ ಅಂತ ಆ ತಂದೆ ತನ್ನ ಮಕ್ಕಳಿಗೆ ಹೇಳ್ದ. ಮಕ್ಕಳಿಗೆ ಹೇಳಿದಾಗ ಆ ಇಬ್ಬರು ಗಂಡು ಮಕ್ಕಳು ಮನೆಗೆ ಬರ್ತಾರೆ, ಕೈಕಾಲನ್ನು ತೊಳೆದುಕೊಂಡು ಅಲ್ಲೇ ಊಟ ಮಾಡಿ ವಿರಮಿಸಿಕೊಳ್ಳುವಾಗ, ಆಚೆಯಲ್ಲಿ ಕುಳಿತು ವಿರಮಿಸಿಕೊಳ್ಳುವಾಗ, ಮರದ ಕೆಳಗೆ ಕುಳಿತು ವಿರಮಿಸಿಕೊಳ್ಳುವಾಗ ಅಲ್ಲೇ ಇದ್ದ ಒಂದು ಉಗ್ರ ಸರ್ಪ ಆ ಮಕ್ಕಳ ಕಾಲಿಗೆ ಕಚ್ಚುತ್ತೆ. ಆ ಇಬ್ಬರು ಮಕ್ಕಳು ಆ ಉಗ್ರ ಸರ್ಪದ ವಿಷವೇರಿ ಅಲ್ಲೇ ಪ್ರಾಣವನ್ನು ಬಿಡ್ತಾರೆ. ಇದನ್ನು ಕಂಡ ತಾಯಿಯ ಮನಸ್ಸು ಒಡೆದು ಹೋಗುತ್ತೆ, ದುಃಖ ತೀವ್ರವಾಗುತ್ತೆ. ಆದರೂ ಆಕೆ ಆ ಚಿಂತನೆಯಲ್ಲಿ ತೊಡಗಿದ್ರಿಂದ ಆ ದುಃಖವನ್ನು ತಡೆದುಕೊಳ್ಳುವ ಶಕ್ತಿಯನ್ನು ಆಕೆ ಪಡ್ಕೊಳ್ತಾಳೆ. ಆ ಇಬ್ಬರು ಮಕ್ಕಳ ಶವವನ್ನು ತಗೊಂಡು ಒಂದು ರೂಮಲ್ಲಿ ಮಲಗಿಸ್ತಾಳೆ ಆ ಮಕ್ಕಳ ಶವವನ್ನು. ಗಂಡ ಬರುವವರೆಗೂ ಶಾಂತಚಿತ್ತಳಾಗಿ ಇರ್ತಾಳೆ. ಗಂಡ ಮನೆಗೆ ಬರ್ತಾನೆ,
ಮನೆಗೆ ಬಂದಾಗ ಆತನಿಗೆ ಹೇಗೆ ಈ ವಿಷಯವನ್ನು ಹೇಳಬೇಕು, ಹೇಗೆ ಹೇಳಿದರೆ ಆ ತಂದೆಯ ದುಃಖ ಕಡಿಮೆ ಆಗಬಹುದು, ದುಃಖವನ್ನು ಭರಿಸೋಕೆ ಸಾಧ್ಯ ಆಗಬಹುದು ಅಂತ ಹೇಳಿ ಆ ಸದ್ಗೃಹಸ್ಥೆ ಆಕೆ ಚಿಂತನೆ ಮಾಡ್ತಾಳೆ. ಚಿಂತನೆ ಮಾಡಾದ್ಮೇಲೆ ಗಂಡ ಮನೆಗೆ ಬರ್ತಾನೆ. ಮನೆಗೆ ಬಂದಮೇಲೆ ಆತನ ಹೇಳ್ತಾನೆ, ನೋಡಿ ಈಗ ಕೆಲವು ವರ್ಷಗಳ ಹಿಂದೆ ಕೆಲವು ಯಾತ್ರಿಕರು ಅಂದರೆ ಯಾತ್ರೆಯನ್ನು ಮಾಡುವಂತಹ ಮುನಿಗಳು ನನ್ನ ಬಳಿ ಬಂದಿದ್ದರು. ಬಂದವರೇ ಅವ್ರ ಹತ್ರ ಇದ್ದ ಒಂದೆರಡು ಆಭರಣಗಳನ್ನು ನನಗೆ ಕೊಟ್ಟು, ಆಭರಣಗಳನ್ನು ನೋಡಮ್ಮ ಜೋಪಾನವಾಗಿ ಕಾಯ್ದಿಟ್ಕೋ, ನಾವು ಹಿಂದಿರುಗಿ ಬರುವಾಗ ನಾವು ಕೇಳಿದಾಗ ನಮಗೆ ವಾಪಸ್ ನೀನು ಕೊಡು ಅಂತ ಹೇಳಿ ಕೊಟ್ಟು ಹೋಗಿದ್ರು. ನಾನು ಆಭರಣಗಳನ್ನು ಬಹಳ ದಿನ ಹಾಗೆ ಇಟ್ಟವಳು. ಅದು ನನ್ನ ಹತ್ರವೇ, ನಾನು ಅದನ್ನು ಜೋಪಾನ ಮಾಡ್ತಾ ಮಾಡ್ತಾ ಆಭರಣಗಳು ನಂದೇ ಅನ್ನುವಂಥ ಭಾವನೆ ನನಗೆ ಬಂದುಬಿಡ್ತು. ಆಭರಣಗಳನ್ನು ನಾನು ಧರಿಸೋಕ್ಕೂ ಶುರು ಮಾಡಿದೆ. ಧರಿಸಿದ ಮೇಲೆ ಅದು ನಂದೇ ಅನ್ನುವ ಭಾವನೆ ನನಗೆ ಶಾಶ್ವತ ಆಯಿತು. ಎಷ್ಟೋ ವರ್ಷಗಳ ನಂತರ ಈಗ ಆ ಮುನಿಗಳು ಹಿಂದಿರುಗಿ ಬಂದಿದ್ದಾರೆ. ಅವರು ಈಗ ಬಂದು ಆಭರಣಗಳನ್ನು ಕೊಡು, ವಾಪಸ್ ಕೊಡು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆದರೆ ಆಭರಣಗಳು ನಂದು ಅನ್ನುವ ಭಾವನೆಯಲ್ಲಿರುವ ನನಗೆ ಅದನ್ನು ಕೊಡೋದು ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಪತಿಗೆ ಗಂಡನಿಗೆ ಆಕೆ ಹೇಳ್ತಾಳೆ. ಆಗ ಗಂಡ ಹೇಳ್ತಾನೆ, ಆಭರಣಗಳು ನಿಂದೇ ಅನ್ನುವ ಭಾವನೆ ನಿನ್ನದಾಗಿದ್ದರೂ ಆಭರಣಗಳು ನಿನ್ನದಲ್ಲ, ಅವರಿಂದ ನೀನು ಜೋಪಾನ ಮಾಡುವಂತ ಕೊಟ್ಟಿದ್ದಾಗಿತ್ತು. ಹಾಗಾಗಿ ನಿನಗೆ ಅದೆಷ್ಟೇ ಕಷ್ಟವಾದರೂ ಎಷ್ಟೇ ದುಃಖವಾದರೂ ನೀನು ಆಭರಣಗಳನ್ನು ಅವರಿಗೆ ಕೊಡಬೇಕಾದ್ಯೇ ನ್ಯಾಯ ಅಂತ ಹೇಳಿ ಪತಿ ಹೆಂಡತಿಗೆ ಹೇಳ್ತಾನೆ. ಸರಿ, ಹಾಗಾದರೆ ಆಕೆ ಹೇಳ್ತಾಳೆ, ಹಾಗಾದರೆ ಆಭರಣಗಳನ್ನು ಇಬ್ಬರು ಒಟ್ಟಿಗೆ ಸೇರಿ ಕೊಡೋಣ ಬನ್ನಿ ಅಂತ ಹೇಳಿ ಆ ಮಕ್ಕಳ ಶವವನ್ನು ಮಲಗಿಸಿದ ಕೊಠಡಿಯ ಬಾಗಿಲನ್ನು ತೆರೆಯುತ್ತಾಳೆ. ಇಬ್ಬರು ಗಂಡು ಮಕ್ಕಳ ಶವಗಳು ಅಲ್ಲಿದೆ. ಆತನಿಗೆ ದುಃಖ ತೀವ್ರವಾಗುತ್ತೆ. ಇದುವರೆಗೂ ಶಾಂತಚಿತ್ತಳಾಗಿದ್ದಂಥ ಆ ತಾಯಿಯ ದುಃಖದ ಕಟ್ಟೆ ಒಡೆಯುತ್ತೆ. ಮತ್ತೆ ಇಬ್ಬರೂ ಸಮಾಧಾನವನ್ನು ಪಟ್ಟುಕೊಳ್ತಾರೆ, ಇವು ನಮ್ಮದಲ್ಲ ಒಡವೆ, ಇದು ಇದುವರೆಗೂ ಜೋಪಾನ ಮಾಡಲು ಕೊಟ್ಟ ಒಡವೆಗಳು ಮಾತ್ರ, ಹಾಗಾಗಿ ನಮ್ಮದಲ್ಲದ ಈ ಒಡವೆಯನ್ನು ತಿರುಗಿ ಕೊಡಲೇಬೇಕು ಅನ್ನುವ ಅರಿವಿನಲ್ಲಿ ಅವರು ದುಃಖವನ್ನು ತಡ್ಕೊಳ್ತಾರೆ, ಸಮಾಧಾನವನ್ನು ಪಟ್ಟುಕೊಳ್ತಾರೆ. ಆಮೇಲೆ ಮತ್ತೆ ಎಂದಿನಂತೆ ಕಾಯಕ ನಿಷ್ಠೆಯಲ್ಲಿ ಅವರು ಜೀವನವನ್ನು ಸಾಗಿಸ್ತಾ ಹೋಗ್ತಾರೆ. ಯಾಕೆ ನಾನು ಈ ಕಥೆಯನ್ನು ಹೇಳಿದೆ ಅಂತ ಹೇಳಿದ್ರೆ, ಯಾವುದು ಎಲ್ಲ ಯಾವುದೇ ಸಂಬಂಧಗಳು ನಮ್ಮನ್ನು ಅಗಲಿದಾಗ ಬಹುಶಃ ಈ ಥರದ ಒಂದು ಅರಿವು ನಮ್ಮನ್ನು ದುಃಖ ತೀವ್ರತೆಯಿಂದ ಕಾಪಾಡಬಲ್ಲದು. ಈ ಅರಿವು, ಈ ಜ್ಞಾನ ನಮ್ಮನ್ನು ಒಂದು ಸ್ಥಿಮಿತ ಬದುಕನ್ನು ನಡೆಸೋಕೆ ಕಾರಣ ಆಗಬಹುದು. ಹಾಗಾಗಿ ನಾನು ಇಂಥ ಒಂದು ಅರಿವಿನ ಮಟ್ಟವನ್ನು ಮುಟ್ಟಿ ಆ ಸಾಧನೆಯ ಶಿಖರವನ್ನು ಏರುವ ಸಾಮರ್ಥ್ಯ ನನ್ನಂಥ ಸಾಮಾನ್ಯಳಿಗೆ ಆಗದೇ ಇದ್ದರೂ ಇಂಥ ಒಂದು ಅರಿವು ನನ್ನನ್ನು ಸಮಾಧಾನಗೊಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಬಹುದು ಅನ್ನುವ ಕಾರಣಕ್ಕೆ ನಾನು ಈ ಕಥೆಯನ್ನು ಹೇಳಬೇಕಾಗಿ ಬಂತು. ಹಾಗಾಗಿ ಇಲ್ಲಿ ಗಂಗಾಂಬಿಕೆ ಕೂಡ ತನ್ನ ಮಗುವನ್ನು ಕಳ್ಕೊಂಡಿದ್ದಾಳೆ. ಮಗುವಿನ ದುಃಖದಲ್ಲಿಯೇ ಈ ವಚನಗಳ ರಚನೆಯನ್ನು ಮಾಡಿದ್ದಾಳೆ. ಆದರೆ ಈ ಮಗುವಿನ ದುಃಖದಲ್ಲಿರುವ ತನ್ನ ಪತ್ನಿಗೆ ಗಂಡ ಬಸವಣ್ಣ, ನೀನು ಆ ದುಃಖವನ್ನು ಬಿಡು, ನೀನು ಆ ಮಗುವಿನ ಬಯಕೆಯನ್ನು ಬಿಟ್ಟು ನಿನ್ನ ಕೈಯಲ್ಲಿರುವ ಇಷ್ಟಲಿಂಗವೇ ನಿನ್ನ ಬದುಕು, ಅದೇ ನಿನ್ನ ಮಗು ಅಂತ ಹೇಳಿ ಭಾವಿಸು ಅಂತ ಹೇಳಿ ಸಮಾಧಾನವನ್ನು ಪಡಿಸ್ತಾ ಇರುವ ರೀತಿಯನ್ನು ಈ ವಚನಗಳಲ್ಲಿ ನಾವು ಕಾಣ್ತಾ ಹೋಗ್ತೇವೆ. ಹಾಗಾಗಿ ಗಂಗಾಂಬಿಕೆ ತಾಯಿ ತನ್ನ ಮಗುವನ್ನು ಕಳೆದುಕೊಂಡ ದುಃಖ ತೀವ್ರತೆಯನ್ನು ಈ ವಚನಗಳಲ್ಲಿ ನಾವು ನೋಡಿದ್ವಿ. ಮತ್ತೆ ಮುಂದುವರೆದು ನಾನು ಆರಂಭದಲ್ಲೇ ಹೇಳಿದ ಹಾಗೆ ಗಂಗಾಂಬಿಕೆ ಗೃಹಕೃತ್ಯಗಳಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡಂಥ ಶರಣೆ. ತನ್ನ ಪತಿಯ ಕೆಲಸಗಳಿಗೆ ಸಹಾಯವನ್ನು ಮಾಡ್ತಾ, ಮತ್ತು ಮನೆಗೆ ಬರುವವರ ಆತಿಥ್ಯ ಸತ್ಕಾರವನ್ನು ಮಾಡ್ತಾ, ದಾಸೋಹವನ್ನು ಮಾಡ್ತಾ, ಗೃಹ ಮನೆಯ ಇತರೆಲ್ಲ ಕೆಲಸಗಳನ್ನು ನೋಡಿಕೊಳ್ತಾನೆ ತನ್ನ ಬದುಕನ್ನು ಸಾಗಿಸ್ತಿದ್ದಂತಹ ಗಂಗಾಂಬಿಕೆ. ಆ ವಾತಾವರಣ, ಶರಣರ ವಾತಾವರಣದಲ್ಲಿ ಇದ್ದಿದ್ದರಿಂದಾಗಿ ಆಕೆಯೂ ಕೂಡ ಕೆಲವು ವಚನಗಳನ್ನು ರಚನೆ ಮಾಡಿರಬಹುದು ಅನ್ನೋದನ್ನು ವಿದ್ವಾಂಸರು ಹೇಳ್ತಾರೆ. ಹಾಗಾಗಿ ಆಕೆ ತನ್ನ ಪತಿಯ ಆಜ್ಞೆಯಲ್ಲಿ ನಂಬಿಕೆಯನ್ನು ಇಟ್ಟವಳು. ನಮ್ಮ ಪರಂಪರೆಯ ಪತಿವ್ರತೆಯ ಮಾದರಿ ಅಂತ ಹೇಳದೆ ಇದ್ದರೂ ಬಹುಶಃ ಅಂಥ ಒಂದು ಕೆಲವು ಆಲೋಚನೆಯನ್ನು ಇಟ್ಟುಕೊಂಡಂಥ ಮಹಿಳೆ ಶರಣೆ ಗಂಗಾಂಬಿಕೆ. ಈಕೆಯ ಒಂದು ಈ ಪತಿ ಆಜ್ಞೆಯ ಒಂದು ವಚನ, ಪತಿ ಆಜ್ಞೆಯಲ್ಲಿ ಚರಿಪ
ಸತಿಗೆ ಆಕೆ ಪ್ರತಿಜ್ಞೆಯು ಪ್ರತಿಜ್ಞೆಯು ಪತಿಕರಲ್ಲಿ ಪೋಪದಿರೆ ಯಾತನೆಯಲ್ಲವೇ ಇವಳ ನಿಷ್ಠೆ ಇವಳಿಗೆ ನಮ್ಮ ನಿಷ್ಠೆ ಪತಿಯಾಜ್ಞೆಯಲ್ಲಿ ಕಾಣ ಗಂಗಾಪ್ರಿಯ ಕೂಡಲ ಸಂಗಮ ದೇವ ಗಂಗಾಪ್ರಿಯ ಕೂಡಲ ಸಂಗಮ ದೇವ ನನ್ನ ನಿಷ್ಠೆ ಪತಿಯಾಜ್ಞೆಯಲ್ಲಿ ಅವಳ ನಿಷ್ಠೆ ಅವಳಿಗೆ ಅವಳ ಲಿಂಗದಲ್ಲೇ ನಿಷ್ಠೆ ಇದ್ದರೆ ಅವಳ ಲಿಂಗದಲ್ಲೇ ನಿಷ್ಠೆ ಇರಲಿ ನನ್ನ ನಿಷ್ಠೆ ಮಾತ್ರ ಪತಿಯಲ್ಲೇ ಇರುವಂಥದ್ದು ಪತಿಯಾಜ್ಞೆಯಲ್ಲಿ ಚರಿಸುವ ನನಗೆ ಬೇರೆ ಪ್ರತಿಜ್ಞೆ ಬೇರೆ ವ್ರತಗಳು ಯಾಕೆ ಬೇಕು ನಾನು ಪತಿನಿಷ್ಠೆಯಲ್ಲಿ ಸಾಗುವಳು ಅನ್ನುವಂಥ ಮಾತನ್ನು ಗಂಗಾಂಬಿಕೆ ಈ ವಚನದಲ್ಲಿ ಹೇಳ್ತಾರೆ ಮತ್ತೊಂದು ಬಹಳ ಪ್ರಮುಖವಾದ ವಚನ ಯಾವುದಪ್ಪ ಅಂತ ಹೇಳಿದರೆ ಬಸವಣ್ಣನವರ ಬದುಕನ್ನು ಕುರಿತು ನಮಗೊಂದು ಮಾಹಿತಿಯನ್ನು ನೀಡುವಂಥ ಒಂದು ವಚನ ಜೊತೆಗೆ ತನ್ನ ಪತಿಯ ಮೇಲೆ ಆಕೆ ಇಟ್ಟಿದ್ದಂಥ ಹೆಮ್ಮೆ ಆ ಪತಿಯ ಮೇಲೆ ಆಕೆ ಹೊಂದಿದ್ದಂಥ ಭಾವನೆ ಕೂಡ ಈ ವಚನದಲ್ಲಿ ನಮಗೆ ಸ್ಪಷ್ಟ ಆಗುತ್ತೆ ಅಂದರೆ ಹೆಮ್ಮೆಯಿಂದ ತನ್ನ ಪತಿಯ ಬಗ್ಗೆ ಗಂಗಾಂಬಿಕೆ ಈ ವಚನದಲ್ಲಿ ಹೇಳ್ಕೊಳ್ತಾರೆ ಏನು ಹೇಳ್ಕೊಳ್ತಾರಪ್ಪ ಅಂತ ಹೇಳಿದರೆ ಸಾಂದ್ರವಾಗಿ ಹರಗಣ ಭಕ್ತಿಯ ಮಾಳ್ಪನೆಂತು ಸಾಂದ್ರವಾಗಿ ಹರಗಣ ಭಕ್ತಿಯ ಮಾಳ್ಪನೆಂತು ಮಾಧಲಾಂಬಿಕಾ ನಂದನನು ಸಾಂದ್ರವಾಗಿ ಬಿಜ್ಜಳನ ಅರಮನೆಯ ನ್ಯಾಯ ನೋಳ್ಪೆನೆಂತು ಮಾಧರಸನ ಮೋಹದ ಮಗನು ಸಾಂದ್ರವಾಗಿ ಲಿಂಗಾರ್ಚನೆ ಲಿಂಗತೃಪ್ತಿ ಆನುಗೈವೆಯೋ ಗೈವನೆಂತು ಗಂಗಾಪ್ರಿಯ ಕೂಡಲ ಸಂಗನ ಶರಣರ ಚಿನ್ನ ಚೆನ್ನ ಈ ವಚನದಲ್ಲಿ ಬಸವಣ್ಣ ಹೇಗೆ ಎಲ್ಲ ಕೆಲಸಗಳನ್ನು ಮಾಡ್ತಾನಪ್ಪ ಅನ್ನುವಂಥ ಆಶ್ಚರ್ಯ ಮತ್ತು ಹೆಮ್ಮೆ ನಮಗೆ ಸ್ಪಷ್ಟ ಆಗುತ್ತೆ ಬಸವಣ್ಣ ಏನು ಕೆಲಸ ಮಾಡಲ್ಲ ಸಾಂದ್ರವಾಗಿ ತಪ್ಪದೆ ನಿರಂತರವಾಗಿ ಶರಣರ ಭಕ್ತಿಯನ್ನಂದರೆ ಹರ ಶರಣರು ಅಂದರೆ ಶಿವಭಕ್ತರ ಸೇವೆಯನ್ನು ಮಾಡ್ತಾ ಇದ್ದಾನೆ ಅದನ್ನು ಹೇಗೆ ಮಾಡ್ತಾನೋ ಶಿವಶರಣರ ಸೇವೆಯನ್ನು ಮಾಡ್ತಾನೆ ಮಾಧಲಾಂಬಿಕಾನಂದನ ಮಾಧಲಾಂಬಿಕ ಬಸವಣ್ಣನವರ ತಾಯಿ ಹೆಸರು ಇದರಲ್ಲಿ ನಮಗೆ ಸ್ಪಷ್ಟ ಆಗ್ತಾ ಇದೆ ಮಾಧಲಾಂಬಿಕೆಯ ಮಗನಾದ ಬಸವಣ್ಣ ಹೇಗೆ ಕೆಲಸ ಮಾಡ್ತಾನೋ ಹಾಗೆ ಸಾಂದ್ರವಾಗಿ ಬಿಜ್ಜಳನ ಅರಮನೆಯ ನ್ಯಾಯ ನೋಳ್ಪನೆಂದು ಹೇಗೆ ಬಿಜ್ಜಳನ ಅರಮನೆಯ ನ್ಯಾಯವನ್ನು ನೋಡ್ಕೊಂಡು ಬಿಜ್ಜಳನ ಅರಮನೆಯಲ್ಲಿ ಕೆಲಸಕ್ಕಿದ್ದ ಕೋಶಾಧಿಕಾರಿಯಾಗಿದ್ದ ಬಸವಣ್ಣ ಅಲ್ಲೇನೋ ಕೆಲಸಕ್ಕೂ ನಿಷ್ಠೆಯನ್ನು ಒದಗಿಸ್ತಾ ಇದ್ದಾನೆ ಅಲ್ಲಿಯೂ ನಿಷ್ಠೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾನೆ ಮಾದರಸ ಮತ್ತು ಮಾದಲಾಂಬಿಕೆಯರ ಮಗನೇ ಬಸವಣ್ಣ ಹಾಗಾಗಿ ಮಾದರಸರ ಮೋಹದ ಮಗನು ಆ ಕೆಲಸವನ್ನು ಮಾಡ್ತಾ ಇದ್ದಾನೆ ಸಾಂದ್ರವಾಗಿ ಈ ಎಲ್ಲ ಕೆಲಸದ ಜೊತೆಯಲ್ಲಿ ಅಯ್ಯೋ ಟೈಮ್ ಇಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅನ್ನೋ ನಮಗೆ ಬಸವಣ್ಣನಂಥವರ ಈ ಸಾಧನೆ ಅಪ್ಪ ಇವರಿಗೆಲ್ಲ ಎಲ್ಲಿಂದ ಟೈಮ್ ಸಿಕ್ತು ಅಂತ ಅನಿಸುತ್ತೆ ಬಸವಣ್ಣ ಏನು ಸಾಧಾರಣ ಯಾವುದೋ ಒಂದು ಟೈಮ್ ಕೆಲಸ ಮಾಡ್ಕೊಂಡು ಬಂದ ಸಾಧಾರಣ ವ್ಯಕ್ತಿ ಅಲ್ಲ ಬಿಜ್ಜಳನ ಆಸ್ಥಾನದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಂಥ ಕೋಶಾಧಿಕಾರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಂಥವ್ರು ಮಹಾಮನೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಂಥವ್ರು ಅಂದರೆ ಲಿಂಗ ಶರಣರ ಸೇವೆಯನ್ನು ಮಾಡ್ತಾ ಇದ್ದಂಥ ವ್ಯಕ್ತಿ ಇದರ ಜೊತೆಯಲ್ಲಿ ತನ್ನ ಅಂತರಂಗದ ಭಕ್ತಿಯನ್ನು ಬಿಟ್ಟವರಲ್ಲ ಲಿಂಗಾರ್ಚನೆ ಲಿಂಗ ತೃಪ್ತಿ ಆನುಗೈವನೆಂತು ಇವನ್ನೂ ಕೂಡ ಮಾಡ್ಕೊಂಡು ಹೋಗ್ತಾನೆ ಇವನ್ನೂ ಕೂಡ ಬಿಟ್ಟಿಲ್ಲ ಗಂಗಾಪ್ರಿಯ ಕೂಡಲ ಸಂಗನ ಶರಣರ ಚೆನ್ನ ಇದು ಬಸವಣ್ಣನವರು ಎಲ್ಲ ಕೆಲಸಗಳನ್ನು ನಿಭಾಯಿಸುತ್ತಿದ್ದ ರೀತಿಯನ್ನು ನೋಡಿ ಗಂಗಾಂಬಿಕೆ ಹೆಮ್ಮೆಯಿಂದ ಹೇಳಿಕೊಳ್ಳುವಂಥ ಒಂದು ವಚನ ಇಲ್ಲಿಗೆ ಗಂಗಾಂಬಿಕೆಯ ವಚನಗಳ ಒಂದು ವ್ಯಾಖ್ಯಾನವನ್ನು ಮುಗಿಸಿ ಮುಂದಿನ ಸಂಚಿಕೆಯಲ್ಲಿ ಗಜೇಶ ಮಸಣಯ್ಯಗಳ ಪುಣ್ಯಸ್ತ್ರೀಯ ವಚನಗಳೊಟ್ಟಿಗೆ ಹಾಜರಾಗ್ತೇನೆ ಶರಣು ಶರಣಾರ್ಥಿ